ಅಂದ್ರೆ ನಾನು ಇಲ್ಲಿಯವರೆಗೂ ಈ ಯಕ್ಷಗಾನ ಜೀವನದಲ್ಲಿ ನನಗೆ ಬಡತನ ಇದ್ರು ರಂಗಕ್ಕೆ ಹೋದ ತಕ್ಷಣ ಅದೆಲ್ಲ ಮರೆಯುತ್ತೇನೆ ನಾನು. ನೋವೇನೆ ಯಾವುದೂ ಇಲ್ಲ. ಮನುಷ್ಯನ ಜೀವನದಲ್ಲಿ ಕಷ್ಟ ಸುಖ ದುಃಖ ದುಮ್ಮಾನ ಬರುವುದು ಸ್ವಾಭಾವಿಕ. ಅದರಿಂದ ನಾನು ಕಂಗಿಡುವುದಿಲ್ಲ. ಆದ್ರೆ ನಮ್ಮ ಹಿರಿಯ ಕಲಾವಿದರೇ ಹೇಳುವುದನ್ನು ನಾನು ಕೇಳಿದ್ದುಂಟು. ಮನೆಯಲ್ಲಿ ತಂದೆ ತಾಯಿಗಳು ಸತ್ರು ರಂಗದಲ್ಲಿ ವೇಷ ಮಾಡಿದಾಗ ಆ ತಂದೆ ತಾಯಿ ಸತ್ತಿರುವಂತ ನೆನಪು ಮರುಗೊಳಿಸುವುದಿಲ್ಲ ಅಂತ. ಯಾಕೆ? ಅದು ಕಲಾಮಾತೆಯ ಪ್ರಭಾವ, ರಂಗದ ಮಹಿಮೆ. ಗೊತ್ತಾಯ್ತಾ? ರಂಗಸ್ಥಳಕ್ಕೆ ಹೋಗುವ ಮುಂಚಿತ ಚೌಕಿಯಲ್ಲಿರುವಾಗ ಯಾವುದೋ ಒಂದು ಮಾನಸಿಕ ಹೊಡೆತ ಜೊತೆಯಲ್ಲಿದ್ರು ಸಹ ರಂಗ ಪ್ರವೇಶ ಆದ್ಮೇಲೆ ಅದರಿಂದ ನೆಮ್ಮದಿ ಹೆಚ್ಚಿನದ್ದು ಮತ್ತೆ ಯಾವುದೂ ಇಲ್ಲ. ಅಷ್ಟು ರಂಗದ ಶಕ್ತಿ. ಆದ್ರಿಂದ ಕೆಲವು ಸಂದರ್ಭದಲ್ಲಿ ಕೆಲವು ಕಲಾವಿದರು ರಂಗಸ್ಥಳದಲ್ಲಿ ಬಿಲ್ವಾಣದಲ್ಲಿ ಹೊಡೆದದ್ದು ಯಾವುದು ನನಗೆ ಯಾರು ಗುರು ವೀರಭದ್ರ ನಾಯಕರು ತಾಮ್ರಧ್ವಜ ನಂದು ಮಂತ್ರಿ. ಆವಾಗ ನಾನು ಹೆಜ್ಜೆ ಹಾಕುದೊಂದು ಚೂರು ಅವರು ಹಾಕಿದ ಹೆಜ್ಜೆಯಿಂದ ಒಂದು ವ್ಯತ್ಯಾಸ ಆದಲ್ಲಿ ಅಲ್ಲೇ ತಿರುಗಿ ಪ್ರಯಾಣದ ಕುಳಿತ ಮಾಡುವಾಗ ಹೊಡೆದದ್ದು. ಅಯ್ಯೋ ದೇವ್ರೆ, ಯಾಕಪ್ಪ ಈ ರೀತಿ ಹೊಡಿತಾರೆ ಅಂತ ಹುಡುಗಾಟಿಗೆ ಸಿಟ್ಟು ಬಂತು. ಒಂದು ಅವ್ರು ಹೊಡೆದದ್ರಿಂದ ಇಂದು ನನಗೆ ನೆಮ್ಮದಿ ಉಂಟು. ರಮೇಶನ ಹೆಜ್ಜೆ ನೋಡಿದರೆ ವೀರಭದ್ರ ನಾಯಕರ ಹೆಜ್ಜೆ ಕೆಲವು ಉಂಟು ಅಂತ ಕೆಲವು ಮಂದಿಗಳು ಹೇಳ್ತಾರೆ. ಒಂದು ಹೊಡೆದದ್ರಿಂದ ನನಗೆ ಇಂದು ಬಹಳ ನೋವಾಯ್ತು. ಒಂದು ನೋವಾಗಿದೆ, ಇಂದು ಸಂತೋಷ ಉಂಟು. ಇವತ್ತೇ ಕೆಲವೇ ಹೆಜ್ಜೆಗಳು ಇರುವುದಿದ್ರೆ ಬ್ಯಾಲ್ಕು ರಮೇಶನದ್ದು ವೀರಭದ್ರ ನಾಯಕರ ಹೆಜ್ಜೆ ಅಂತ ಹೇಳ್ತಾರೆ. ಆವಾಗ ಹುಡುಗಾಟಿಗೆ ಇವ್ರು ಯಾಕೆ ನನಗೆ ಈ ರೀತಿ ಬಾರದ ಕೋಲಲ್ಲಿ ಹೊಡಿತಾರ ಅನ್ನೋ ಬೇಸರ ಇದ್ದಿತ್ತು. ಆ ನೋವೇ ಇಂದು ನನಗೆ ಸಂತೋಷ. ಯಕ್ಷಗಾನದ ವಿಚಾರದಲ್ಲಿ ನನಗೆ ಬಡತನ ಇದ್ರು ಖಂಡಿತ ನನ್ನ ಮನಸ್ಸಿಗೆ ಸಮಾಧಾನ ಉಂಟೇ ಉಂಟು. ಖಂಡಿತವಾಗಿ ಆ ಒಂದು ದೃಶ್ಯ ಅನ್ನೋದು ಆ ಹೊತ್ತಿಗೆ ತಮ್ಮ ನೋವು ಕೊಡ್ತು. ಹೌದು. ಆದ್ರೆ ನಮ್ಮ ಬದುಕಿನಲ್ಲಿ ತಮ್ಮ ಸಂತೋಷವನ್ನ ಉಳಿಸಿ ಹೋಯ್ತು. ಈಗ ಬರೀ 5ನೇ ಕ್ಲಾಸ್ ವಿದ್ಯೆ ಕಲಿತ ನನ್ನನ್ನ ಬ್ಯಾಲ್ದೂರಿನಲ್ಲಿ ರಮೇಶ ಅಂತ ಕರಿಬಹುದು. ಮತ್ತೆ ನನ್ನನ್ನು ಗುರುತಿಸುವುದು ಯಾರಿದ್ದಾರೆ? ಖಂಡಿತವಾಗಿ ಕಲಾಮಾತೆಯ ಮಡಿಲಿಗೆ ನನ್ನನ್ನು ಬಿಟ್ಟದ್ದಕ್ಕೆ ಬ್ಯಾಲ್ತೂರ್ ರಮೇಶ ಖಂಡಿತವಾಗಿ ಒಂದು ಹಂತದಲ್ಲಿ ಇದ್ದಾರೆ. ಒಬ್ಬ ಕಲಾವಿದ ಅನ್ನುವ ಯಕ್ಷಗಾನ ಪ್ರಪಂಚದಲ್ಲಿ ಬ್ಯಾಲ್ತೂರ್ ರಮೇಶ್ ಅನ್ನುವಂತ ಒಂದು ಹೆಸರು ತೋರಿಸಿದ್ದಿದ್ರೆ ಯಕ್ಷಗಾನ ಖಂಡಿತವಾಗಿ ಆ ಒಂದು ಸಾರ್ಥಕತೆ ತಮಗಿದೆ. ಹೌದು. ಚಿತ್ರತರದ ಜಲ ಕೇಳಿ ಸಮಚಿತ್ತವೇ ಕದಡಿ. ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ನೋಡಿ ಹಾಗೆ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನಲ್ ಅನ್ನ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಚಿತ್ರತರದ ಜಲ ಕೇಳಿ ಸಮಚಿತ್ತವೇ ಕದಡಿತು ಸತಿಗಲ್ಲಿ.